ಮಿತ್ರರೇ ನಮಸ್ಕಾರ. ಮಿತ್ರರೇ, ವಿಶ್ವದಲ್ಲಿ ಏನೇ ಡೆವಲಪ್ಮೆಂಟ್ ಆಗಲಿ, ಆ ಡೆವಲಪ್ಮೆಂಟ್ನಿಂದ ಭಾರತಕ್ಕೊಂದು ಸಂಕಷ್ಟ ಎದುರಾಗುತ್ತೆ. ಯಾಕೆ ಅಂತಂದರೆ, ಭಾರತ ಯಾವುದೇ ಬಣದ ಜೊತೆಗೆ ಗುರುತಿಸಿಕೊಂಡಿಲ್ಲ. ರಷ್ಯಾ ಕಡೆಗೂ ಇಲ್ಲ, ಅಮೆರಿಕಾದ ಕಡೆಗೂ ಇಲ್ಲ, ಇನ್ಯಾವುದೇ ಬಣದ ಜೊತೆಯೂ ಕೂಡ ಭಾರತ ಗುರುತಿಸಿಕೊಂಡಿಲ್ಲ, ಸ್ವತಂತ್ರ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಮಿತ್ರರೇ, ಈಗ ಯಾಕೆ ಇವನು ಹಳೆ ಕತೆ ಹೇಳ್ತಿದ್ದಾನೆ ಅಂದ್ಕೊಳ್ತಿದ್ದೀರಾ? ಈಗ ಅದಕ್ಕೊಂದು ಕಾರಣ ಇದೆ. ಯಾಕೆ ಅಂತಂದರೆ, ಭಾರತಕ್ಕೆ ಮತ್ತೊಂದು ಇಕ್ಕಟ್ಟಿನ ಸನ್ನಿವೇಶ ನಿರ್ಮಾಣ ಆಗಿದೆ. ಹೌದು ಮಿತ್ರರೇ, ನಿಮಗೆಲ್ಲ ಗೊತ್ತು, ಉಕ್ರೇನ್ ಮೇಲೆ ರಷ್ಯಾ ದಾಳಿಯನ್ನು ನಿರಂತರವಾಗಿ ಮಾಡ್ತಾ ಇದೆ. ಯುದ್ಧ ನಿಲ್ಲುವಂಥ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಇಂಥ ಸನ್ನಿವೇಶದಲ್ಲಿ ಇರಾನ್ ಯುದ್ಧ ಅಖಾಡಕ್ಕೆ ಇಳಿತಾ ಇದೆ. ಇರಾನ್ನ ಸೈನಿಕರು ರಷ್ಯಾದ ಪರವಾಗಿ ಯುದ್ಧ ಮಾಡೋದಕ್ಕೆ ಹೋಗಿದ್ದಾರೆ. ಬಹಳ ಆಶ್ಚರ್ಯಕರವಾದಂಥ ವಿಚಾರ. ವಿಶ್ವದಲ್ಲಿ ಎರಡು ದೇಶಗಳ ನಡುವೆ ಯುದ್ಧ ನಡೀತಿದ್ದಾಗ ಮೂರನೇ ದೇಶ ಎಂಟ್ರಿ ಆಯಿತು ಅಂತಂದರೆ ಅದು ವಿಶ್ವ ಯುದ್ಧವಾಗಿ ಪರಿಣಮಿಸಬಹುದು. ಆದರೆ ಇಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗ್ತಾ ಇದೆ. ರಷ್ಯಾ ಉಕ್ರೇನ್ ಯುದ್ಧದ ವೇಳೆ ಇರಾನ್ ಎಂಟ್ರಿ ಆಗಿದೆ. ಇರಾನ್ ರಷ್ಯಾದ ಪರವಾಗಿ ಯುದ್ಧಕ್ಕೆ ಮುಂದಾಗ್ತಾ ಇದೆ. ಇಷ್ಟೇ ಅಲ್ಲ ಮಿತ್ರರೇ, ಇರಾನ್ನ ಸೈನಿಕರು ಕೂಡ ರಷ್ಯಾಗೆ ಸಹಾಯ ಮಾಡಲು ಕ್ರಿಮಿಯಾ ಪ್ರದೇಶವನ್ನು ತಲುಪಿದ್ದಾರೆ. ಹೀಗಂತ ಅನೇಕ ವೆಸ್ಟರ್ನ್ ಮೀಡಿಯಾಗಳು ಈಗಾಗಲೇ ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದಾವೆ. ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ವಿಶ್ವದಲ್ಲಿ ಮತ್ತೊಂದು ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಈಗ ಮಿತ್ರರೇ, ನಿಮಗೆ ಇನ್ನೊಂದು ಪ್ರಶ್ನೆ ಬರುತ್ತೆ. ಇಲ್ಲಿ ಇರಾನ್ ಹೋಗಿರುವಂಥದ್ದು ರಷ್ಯಾದ ಪರವಾಗಿ. ಇರಾನ್ ಮತ್ತು ರಷ್ಯಾದ ವಿಚಾರ, ಉಕ್ರೇನ್ ಮೇಲೆ ಯುದ್ಧ ಆಗ್ತಿರುವಂಥದ್ದು, ಭಾರತಕ್ಕೆ ಏನು ಸಂಕಷ್ಟ ಅಂತ. ಹೌದು ಮಿತ್ರರೇ, ಈ ಬೆಳವಣಿಗೆಯಿಂದ ಭಾರತಕ್ಕೊಂದು ಸಂಕಷ್ಟ ಇದೆ. ಹಾಗಾದರೆ ಇರಾನ್ ಯಾಕೆ ರಷ್ಯಾದ ಪರವಾಗಿ ಯುದ್ಧಕ್ಕೆ ಹೋಯಿತು? ಇರಾನ್ನ ಸೈನಿಕರನ್ನು ಕಳುಹಿಸಿಕೊಟ್ಟಿದ್ದು ಯಾಕೆ? ಯಾಕೆ ಈ ರೀತಿಯ ಬೆಳವಣಿಗೆ ಆಯಿತು? ಇರಾನ್ಗೆ ಇದರಿಂದ ಏನು ಲಾಭ ಇದೆ? ಭಾರತಕ್ಕೆ ಏನು ಸಂಕಷ್ಟ ಎದುರಾಗುತ್ತೆ? ಇದೆಲ್ಲವುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಮಿತ್ರರೇ, ಇರಾನ್ ರಷ್ಯಾ ಪರವಾಗಿ ಪೂರ್ಣ ಪ್ರಮಾಣದಲ್ಲಿ ಯುದ್ಧಕ್ಕೆ ಇಳಿತಾ ಇದೆ. ಹೀಗಂತ ಅಮೆರಿಕ ಆರೋಪ ಮಾಡ್ತಾ ಇದೆ, ಯುಕೆ ಆರೋಪ ಮಾಡ್ತಾ ಇದೆ, ಸಂಪೂರ್ಣ ವೆಸ್ಟರ್ನ್ ಮೀಡಿಯಾಗಳು ಈ ರೀತಿ ಆರೋಪವನ್ನು ಮಾಡ್ತಾ ಇದ್ದಾವೆ. ಆದರೆ ಇರಾನ್ ಕೂಡ ಇದನ್ನು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿಲ್ಲ, ರಷ್ಯಾ ಕೂಡ ಈ ಬಗ್ಗೆ ಮಾತನಾಡಿಲ್ಲ, ಇರಾನ್ ನಮ್ಮ ಪರವಾಗಿ ಯುದ್ಧ ಮಾಡ್ತಾ ಇದೆ ಅಂತ. ಆದರೆ ಮಿತ್ರರೇ, ಅಮೆರಿಕ ಮತ್ತು ಯು ಕೆ ಸೇರಿದಂತೆ ಎಲ್ಲ ವೆಸ್ಟರ್ನ್ ಮೀಡಿಯಾಗಳು ಕೂಡ ಇದನ್ನು ಹೇಳ್ತಾ ಇದ್ದಾವೆ, ಇರಾನ್ ಸೈನಿಕರು ರಷ್ಯಾ ಪರವಾಗಿ ಯುದ್ಧಕ್ಕೆ ಇಳಿತಿದ್ದಾರೆ ಅಂತ. ಆದರೆ ವಾಸ್ತವ ಸ್ಥಿತಿ ಏನು ಅಂತಂದರೆ, ಇರಾನ್ನ ಸೈನಿಕರು ಕ್ರಿಮಿಯಾವನ್ನು ಪ್ರವೇಶ ಮಾಡಿದ್ದು ನಿಜ. ಈ ಕ್ರಿಮಿಯಾ ಗೊತ್ತಲ್ಲ ನಿಮಗೆ, 2013 ಉಕ್ರೇನ್ನಿಂದ ರಷ್ಯಾ ವಶಕ್ಕೆ ಪಡೆದಿತ್ತು. 2014 ಈ ಕ್ರಿಮಿಯಾ ಪ್ರದೇಶವನ್ನು ತನಗೆ ಸೇರಿದ್ದು ಅಂತೇಳಿ ರಷ್ಯಾ ಘೋಷಣೆ ಮಾಡಿಕೊಂಡಿದೆ. ಸದ್ಯ ಕ್ರಿಮಿಯಾದಲ್ಲಿರುವಂಥದ್ದು ರಷ್ಯಾದ ಆಡಳಿತ. ಇತ್ತೀಚೆಗಷ್ಟೇ ಈ ಕ್ರಿಮಿಯಾಗೆ ಸಂಪರ್ಕಿಸುವಂಥ ಒಂದು ಬ್ರಿಡ್ಜನ್ನು ಉಕ್ರೇನ್ ಸ್ಫೋಟಗೊಳಿಸಿತ್ತು. ಈಗ ಈ ಕ್ರಿಮಿಯಾ ಪ್ರದೇಶಕ್ಕೆ ಇರಾನ್ನ ಸೈನಿಕರು ಹೋಗಿದ್ದಾರೆ. ಹಾಗಾದರೆ ಇರಾನ್ ಸೈನಿಕರು ಯಾಕೆ ಹೋದರು, ರಷ್ಯಾ ಪರವಾಗಿ ಯುದ್ಧಕ್ಕೆ ಯಾಕೆ ನಿಲ್ತಾ ಇದ್ದಾರೆ ಅಂತ ಕೇಳಿದ್ರೆ, ಮಿತ್ರರೇ, ಈಗ ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಇರಾನ್ ತಯಾರಿಸಿದಂತಹ ಕಾಮಕಾಶಿ ಡ್ರೋನನ್ನು ಬಳಕೆ ಮಾಡಲಾಗ್ತಾ ಇದೆ. ಇರಾನ್ ಮೇಡ್ ಡ್ರೋನನ್ನು ಬಳಸಿ ರಷ್ಯಾ ಉಕ್ರೇನ್ನಾದ್ಯಂತ ಬಾಂಬ್ ದಾಳಿಯನ್ನು ಮಾಡ್ತಾ ಇದೆ. ಈ ಡ್ರೋನನ್ನು ನಿರ್ವಹಣೆ ಮಾಡೋದಕ್ಕೋಸ್ಕರವಾಗಿ ಈಗ ಕ್ರಿಮಿಯಾಗೆ ಇರಾನ್ನ ಸೈನಿಕರು ಹೋಗಿದ್ದಾರೆ. ಒಂದು ರೀತಿಯಲ್ಲಿ ರಷ್ಯಾ ಪರವಾಗಿ ಯುದ್ಧ ಮಾಡೋದು, ಆದರೆ ಡ್ರೋನನ್ನು ನಿರ್ವಹಣೆ ಮಾಡೋದಷ್ಟೇ ಇದರ ಉದ್ದೇಶ. ಈಗ ಪಾಶ್ಚಿಮಾತ್ಯ ದೇಶಗಳು ಹೇಳ್ತಾ ಇರುವಂಥದ್ದೇನು ಅಂತಂದರೆ, ಇರಾನ್ ನೇರವಾಗಿ ರಷ್ಯಾ ಪರವಾಗಿ ಯುದ್ಧಕ್ಕಿಳಿದಿದೆ ಅಂತ. ಹಾಗಾದರೆ ಮಿತ್ರರೇ, ನಿಮಗೀಗ ಒಂದು ಪ್ರಶ್ನೆ ಬರುತ್ತೆ. ರಷ್ಯಾ ಭಾರತಕ್ಕೆ ಶಸ್ತ್ರಾಸ್ತ್ರವನ್ನು ಪೂರೈಕೆ ಮಾಡುತ್ತೆ, ವಿಶ್ವದ ಅತಿದೊಡ್ಡ ಶಸ್ತ್ರಾಸ್ತ್ರ ರಫ್ತುದಾರ ದೇಶವೂ ಕೂಡ ಹೌದು. ಹೀಗೆಲ್ಲ ಇರುವಂಥ ರಷ್ಯಾ ಇರಾನ್ ಮೇಡ್ ಡ್ರೋನನ್ನು ತೆಗೆದುಕೊಳ್ಬೇಕಾ? ಇರಾನ್ ಅಷ್ಟೊಂದು ಡೆವಲಪ್ ಆಗಿಬಿಟ್ಟಿದೆಯಾ? ಶಸ್ತ್ರಾಸ್ತ್ರ ವಿಚಾರದಲ್ಲಿ ಇರಾನ್ ರಷ್ಯಾಗೆ ಸಪ್ಲೈ ಮಾಡುವಷ್ಟು ಡೆವಲಪ್ ಆಗಿದೆಯಾ? ಹೀಗೊಂದು ಪ್ರಶ್ನೆ ಬರುತ್ತೆ. ಮಿತ್ರರೇ, ಇಲ್ಲೊಂದು ಲಾಜಿಕ್ ಇದೆ. ರಷ್ಯಾ ಬಳಿಯಲ್ಲಿ ಡ್ರೋನ್ ಇಲ್ಲ ಅಂತಲ್ಲ, ರಷ್ಯಾ ಬಳಿಯಲ್ಲಿ ಓರಾಯನ್ ಹೆಸರಿನ ಡೆಡ್ಲಿ ಡ್ರೋನ್ ಇದೆ. ಇದನ್ನು ಬಳಕೆ ಮಾಡಿದ್ರೆ ಬಹಳ ಘಾತಕವಾದ ಪರಿಣಾಮ ಉಂಟಾಗುತ್ತೆ. ಆದರೆ ರಷ್ಯಾ ಇದನ್ನು ಬಳಸ್ತಾ ಇಲ್ಲ. ಯಾಕೆ ಅಂತಂದರೆ, ಒಂದು ಇದರ ವೆಚ್ಚ, ಇನ್ನೊಂದು ಇದರಿಂದ ಆಗುವ ಹಾನಿ. ಒಂದು ವೇಳೆ ಓರಾಯನ್ ಡ್ರೋನನ್ನು ಬಳಸಿ ರಷ್ಯಾ ಏನಾದರೂ ಬಾಂಬಿಂಗನ್ನು ಮಾಡ್ತು ಅಂತಂದರೆ ಉಕ್ರೇನಲ್ಲಿ ಬಹಳಷ್ಟು ಹಾನಿಯಾಗುತ್ತೆ. ರಷ್ಯಾ ಇದುವರೆಗೆ ಏನು ಹೇಳ್ಕೊಂಡಿದೆ, ನಮ್ಮ ಸ್ಪೆಷಲ್ ಮಿಲಿಟರಿ ಆಪರೇಷನ್ ನಡೀತಾ ಇದೆ ಅಂತ. ಉಕ್ರೇನ್ ಮೇಲೆ ನಾವು ಪೂರ್ಣ ಪ್ರಮಾಣದ ಯುದ್ಧವನ್ನು ಸಾರಿದ್ದೀವಿ ಅಂತ ರಷ್ಯಾ ಹೇಳಿಲ್ಲ. ರಷ್ಯಾ ಆ ರೀತಿಯ ಯುದ್ಧವನ್ನು ಕೂಡ ಮಾಡ್ತಾ ಇಲ್ಲ. ಒಂದು ವೇಳೆ ಪೂರ್ಣ ಪ್ರಮಾಣದ ಯುದ್ಧವನ್ನು ಉಕ್ರೇನ್ ಮೇಲೆ ರಷ್ಯಾ ಮಾಡಿದ್ದೇ ಆದರೆ ಉಕ್ರೇನ್ ಸರ್ವನಾಶ ಆಗ್ಬಿಡುತ್ತೆ. ಅದಕ್ಕೋಸ್ಕರವಾಗಿ ರಷ್ಯಾ ಇಂತಹ ಘಾತಕ ಅಸ್ತ್ರಗಳನ್ನು ಉಕ್ರೇನ್ ಮೇಲೆ ಬಳಸ್ತಾ ಇಲ್ಲ. ಈ ಓರಾಯನ್ ಡ್ರೋನನ್ನು ಕೂಡ ರಷ್ಯಾ ಬಳಸ್ತಾ ಇಲ್ಲ. ಇದರ ಜೊತೆಗೆ ಓರಾಯನ್ ಡ್ರೋನ್ನ ವೆಚ್ಚ ಇದೆಯಲ್ಲ, ಇದು ಈ ಇರಾನ್ ಮೇಡ್ ಕಾಮಕಾಶಿ ಡ್ರೋನ್ಗಿಂತಲೂ 20-25 ಜಾಸ್ತಿ. ಮಲ್ಟಿ ಬಿಲಿಯನ್ ವೆಚ್ಚದ ಡ್ರೋನ್ ಅದು. ಒಂದು ವೇಳೆ ಈ ಡ್ರೋನನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ಕೊಂಡು ಅದಕ್ಕೆ ಹಾನಿಯಾದರೆ ರಷ್ಯಾಗೆ ತೀವ್ರ ನಷ್ಟ ಉಂಟಾಗುತ್ತೆ. ಇದೆಲ್ಲ ಬೇಡ, ಚಿಕ್ಕ ಚಿಕ್ಕ ಡ್ರೋನನ್ನು ಬಳಸ್ತೀವಿ ಅಂಥೇಳಿ ಇರಾನ್ ನಿರ್ಮಿಸಿರುವಂಥ ಕಾಮಕಾಶಿ ಡ್ರೋನನ್ನು ರಷ್ಯಾ ಬಳಸ್ತಾ ಇದೆ. ಇಲ್ಲಿ ಒಂದು ವೆಚ್ಚ, ಇನ್ನೊಂದು ಅದರಿಂದ ಆಗುವ ಪರಿಣಾಮ, ಇದೆರಡರನ್ನ ಉದ್ದೇಶ ಇಟ್ಕೊಂಡು ರಷ್ಯಾ ಈ ಕಾಮಕಾಶಿ ಡ್ರೋನನ್ನು ಬಳಸ್ತಾ ಇದೆ. ಮಿತ್ರರೇ, ಈಗ ನಿಮಗೊಂದು ಪ್ರಶ್ನೆ ಬರುತ್ತೆ. ಇಲ್ಲಿ ರಷ್ಯಾ ಉಕ್ರೇನ್ ಮೇಲೆ ಯುದ್ಧ ಮಾಡ್ತಾ ಇದೆ, ಇರಾನ್ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದೆ, ಇಲ್ಲಿ ಭಾರತದ್ದೇನು ಪಾತ್ರ, ಭಾರತಕ್ಕೇನು ಇಕ್ಕಟ್ಟು? ಹೌದು ಮಿತ್ರರೇ,
ಈಗೇನು ಇರಾನ್ ರಷ್ಯಾಗೆ ಡ್ರೋನನ್ನು ಕೊಡ್ತಾ ಇದೆ, ಜೊತೆಗೆ ತನ್ನ ಸೈನಿಕರನ್ನು ಅದರ ಸಪೋರ್ಟ್ಗಾಗಿ ಕಳುಹಿಸ್ತಾ ಇದೆ. ಇದೆಲ್ಲ ವಿಚಾರವನ್ನು ಪಾಶ್ಚಿಮಾತ್ಯ ದೇಶಗಳು ಬಹಳ ಸೂಕ್ಷ್ಮವಾಗಿ ಪರಿಗಣಿಸಿದ್ದಾವೆ. ಈ ವೆಸ್ಟರ್ನ್ ಕಂಟ್ರೀಸ್ ಏನು ಮಾಡ್ತವೆ, ಈ ವಿಚಾರವನ್ನು ವಿಶ್ವಸಂಸ್ಥೆಯ ಮುಂದಿಡ್ತವೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಈ ಬಗ್ಗೆ ರೆಸೊಲ್ಯೂಷನ್ ಪಾಸ್ ಆಗುತ್ತೆ. ಇದಕ್ಕೆ ಈಗಾಗಲೇ ಪ್ರಯತ್ನ ನಡೀತಾ ಇದೆ, ಇರಾನ್ ಮೇಲೆ ಕಠಿಣವಾದ ನಿರ್ಬಂಧವನ್ನು ವಿಧಿಸಬೇಕು. ಹೀಗಂತ ಅಮೆರಿಕ, UK, ಫ್ರಾನ್ಸ್ ಸೇರಿದಂತೆ ಎಲ್ಲ ದೇಶಗಳು ಕೂಡ ಒತ್ತಾಯ ಮಾಡ್ತವೆ. ಈ ರೆಸೊಲ್ಯೂಷನ್ ಪರವಾಗಿ ಭಾರತ ಮತ ಹಾಕಲೇಬೇಕಾಗತ್ತೆ. ಯಾಕೆಂತಂದರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಭಾರತ ಸದ್ಯ ನಾನ್ ಪರ್ಮನೆಂಟ್ ಮೆಂಬರ್. ಭಾರತ ವೋಟ್ ಮಾಡಲೇಬೇಕಾಗತ್ತೆ. ಇಷ್ಟು ದಿನ ರಷ್ಯಾ ವಿರುದ್ಧವಾಗಿ ಯಾವುದೇ ರೆಸೊಲ್ಯೂಷನ್ ಪಾಸ್ ಆದರೂ ಕೂಡ ಭಾರತ ಅಲ್ಲಿ ಗೈರಾಗ್ತಾ ಇತ್ತು. ಭಾರತ ಅದರ ಪರವಾಗಿಯೂ ವೋಟ್ ಮಾಡ್ತಾ ಇರಲಿಲ್ಲ, ವಿರುದ್ಧವಾಗಿಯೂ ಕೂಡ ವೋಟ್ ಮಾಡ್ತಾ ಇರಲಿಲ್ಲ, ಗೈರಾಗ್ಬಿಡ್ತಾ ಇತ್ತು. ಗೈರಾಗೋದು ಅಂತಂದರೆ ಅರ್ಥ ಏನು, ರಷ್ಯಾದ ಪರವಾಗಿ ನಿಂತಂತೆ. ಆದರೂ ಕೂಡ ಇದ್ರ ಬಗ್ಗೆ ವಿಶ್ವ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಇದಕ್ಕೇನು ಕಾರಣ ಅಂತಂದರೆ ಭಾರತ ರಷ್ಯಾ ಸಂಬಂಧ ಆಗಿದೆ. ಅವರು ಬಹಳ ವರ್ಷಗಳಿಂದಲೂ ಕೂಡ ರಷ್ಯಾ ಜೊತೆಗೆ ಉತ್ತಮವಾದ ಸಂಬಂಧ ಹೊಂದಿದ್ರು. ಭಾರತ ಶಸ್ತ್ರಾಸ್ತ್ರದ ವಿಚಾರವಾಗಿ ರಷ್ಯಾದ ಮೇಲೆ ಡಿಪೆಂಡ್ ಆಗಿದೆ. ಅನೇಕ ವಿಚಾರದಲ್ಲಿ ಭಾರತ ಮತ್ತು ರಷ್ಯಾ ನಡುವೆ ಸಂಬಂಧ ಇದೆ. ಹೀಗಾಗಿ ಭಾರತದಿಂದ ನಾವು ಇನ್ನೇನು ಹೆಚ್ಚಿಗೆ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೆಚ್ಚಿನ ಪಾಶ್ಚಿಮಾತ್ಯ ದೇಶಗಳು ನಿರ್ಧಾರ ಮಾಡಿದ್ವು. ಆದರೆ ಇರಾನ್ ವಿಚಾರದಲ್ಲಿ ಹಾಗಾಗೋದಿಲ್ಲ. ಇರಾನ್ ಮೇಲೆ ಈಗಾಗಲೇ ಅನೇಕ ನಿರ್ಬಂಧಗಳಿದ್ದಾವೆ. ವಿಶ್ವಸಂಸ್ಥೆ ಈ ಹಿಂದೆಯೂ ಕೂಡ ಇರಾನ್ ಮೇಲೆ ಅನೇಕ ನಿರ್ಬಂಧವನ್ನು ವಿಧಿಸಿದೆ. ಅದಕ್ಕೇನು ಕಾರಣ ಅಂತಂದರೆ ಇರಾನ್ ನ್ಯೂಕ್ಲಿಯರ್ ಪ್ರೋಗ್ರಾಮನ್ನು ಕೈಗೆತ್ತಿಕೊಳ್ತಾ ಇದೆ. ಈ ವಿಶ್ವದಲ್ಲಿ ಯಾರೇ ನ್ಯೂಕ್ಲಿಯರ್ ಪ್ರೋಗ್ರಾಮನ್ನು ಕೈಗೆತ್ತಿಕೊಂಡರೂ ಕೂಡ ಅವರ ವಿರುದ್ಧವಾಗಿ ನಿರ್ಬಂಧವನ್ನು ವಿಧಿಸಲಾಗುತ್ತೆ. ಹಾಗೆ ಇರಾನ್ ಮೇಲೂ ಕೂಡ ಈ ನಿರ್ಬಂಧ ಕಂಟಿನ್ಯೂ ಆಗ್ತಾನೆ ಇದೆ. ಈಗ ಇರಾನ್ ವಿರುದ್ಧ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಮತ್ತೊಂದು ರೆಸೊಲ್ಯೂಷನನ್ನು ಪಾಶ್ಚಿಮಾತ್ಯ ದೇಶಗಳು ಹೊರಡಿಸೋದಕ್ಕೆ ಮುಂದಾಗಿದ್ದಾವೆ. ಈ ರೆಸೊಲ್ಯೂಷನ್ಗೆ ಭಾರತ ಮತ ಹಾಕಬೇಕಾ ಬೇಡವಾ? ಅದರ ವಿರುದ್ಧವಾಗಿ ಮತ ಹಾಕಿದ್ರೆ ಇರಾನ್ ಮುನಿಸ್ಕೊಳ್ಳುತ್ತೆ, ಜೊತೆಗೆ ರಷ್ಯಾಗೂ ಕೂಡ ಒಂದು ಸ್ವಲ್ಪ ಕೋಪ ಬರುತ್ತೆ. ಭಾರತ ಇರಾನ್ ನಡುವೆ ಒಂದು ರೀತಿಯ ಸಂಬಂಧ ಇದೆ. ಒಂದು ವೇಳೆ ಈ ರೆಸೊಲ್ಯೂಷನ್ ವಿರುದ್ಧವಾಗಿ ಭಾರತ ಯಾವುದೇ ರೀತಿಯ ಮತ ಹಾಕಿಲ್ಲ, ಇರಾನ್ ವಿರುದ್ಧವಾಗಿ ಮಾತನಾಡಿಲ್ಲ ಅಂತಂದ್ರೆ ಭಾರತದ ವಿರುದ್ಧ ನೆಗೆಟಿವ್ ಸಂದೇಶ ಹೋಗುತ್ತೆ. ಪಾಶ್ಚಿಮಾತ್ಯ ದೇಶಗಳು ಇದನ್ನೇ ದಾಳವಾಗಿ ಉರುಳಿಸ್ತವೆ. ಭಾರತ ಉಕ್ರೇನ್ ವಿರುದ್ಧ ರಷ್ಯಾ ಮಾಡ್ತಿರುವಂತಹ ಯುದ್ಧಕ್ಕೆ ಸಪೋರ್ಟ್ ಮಾಡ್ತಾ ಇದೆ, ಭಾರತ ಈ ಯುದ್ಧದ ಪರವಾಗಿದೆ ಅನ್ನುವ ರೀತಿಯಲ್ಲಿ ಬಿಂಬಿಸ್ತವೆ. ಹೀಗಾಗಿ ಭಾರತಕ್ಕೊಂದು ಈ ಕಟ್ಟಿನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಮಿತ್ರರೇ, ನಿಮಗೆ ಅನಿಸಬಹುದು ಇರಾನ್ ಮೇಲೆ ಈಗಾಗಲೇ ಅನೇಕ ಆರ್ಥಿಕ ನಿರ್ಬಂಧ ಇದೆ, ಅವರೇ ಸಂಕಷ್ಟದಲ್ಲಿದ್ದಾರೆ, ಅವರಲ್ಲಿರುವ ಕಚ್ಚಾ ತೈಲವನ್ನು ಯಾರೂ ಖರೀದಿ ಮಾಡ್ತಾ ಇಲ್ಲ, ಆರ್ಥಿಕವಾಗಿ ಸಂಕಷ್ಟಕ್ಕೊಳಗಾಗಿದೆ, ಅನೇಕ ಸಾಮಾಜಿಕ ಸಮಸ್ಯೆಗಳು ಕೂಡ ಇರಾನ್ನಲ್ಲಿ ತಲೆದೋರ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಇರಾನ್ಗೆ ಯಾಕೆ ಬೇಕಿತ್ತು ಉಸಾಬರಿ? ರಷ್ಯಾಗೆ ಸಪೋರ್ಟ್ ಮಾಡೋದ್ರಿಂದ ಇರಾನ್ಗೆ ಏನಾದರೂ ಲಾಭ ಇದೆಯಾ? ಈ ಎಲ್ಲ ಪ್ರಶ್ನೆ ಬರುತ್ತೆ. ನಿಜವಾಗ್ಲೂ ಲಾಭ ಇದೆ ಮಿತ್ರರೇ. ಇವತ್ತು ನ್ಯೂಕ್ಲಿಯರ್ ಪ್ರೋಗ್ರಾಮ್ಗಾಗಿ ಇರಾನ್ ಅನೇಕ ರೀತಿಯಾಗಿ ಶ್ರಮಿಸ್ತಾ ಇದೆ, ಆದರೆ ಅದರಲ್ಲಿ ಇರಾನ್ ಸಕ್ಸಸ್ ಕಾಣ್ತಾ ಇಲ್ಲ. ಅವರ ನ್ಯೂಕ್ಲಿಯರ್ ವಿಜ್ಞಾನಿಯನ್ನು ಕೂಡ ಈಗಾಗಲೇ ಹತ್ಯೆ ಮಾಡಲಾಗಿದೆ. ಒಂದು ರೀತಿಯಲ್ಲಿ ಇರಾನ್ಗೆ ಹಿನ್ನಡೆಯಾಗಿದೆ. ಈಗ ಇರಾನ್ ರಷ್ಯಾಗೆ ಸಪೋರ್ಟ್ ಮಾಡಿದ್ದೆ ಆದರೆ, ಅದು ಸೈನಿಕವಾಗಿ ಸಪೋರ್ಟ್ ಮಾಡಿದ್ದೆ ಆದರೆ, ಮುಂದಿನ ದಿನಗಳಲ್ಲಿ ರಷ್ಯಾ ಇರಾನ್ನ ನ್ಯೂಕ್ಲಿಯರ್ ಪ್ರೋಗ್ರಾಮ್ಗೆ ಸಪೋರ್ಟ್ ಮಾಡಬಹುದು. ಈ ಒಂದು ನಿರೀಕ್ಷೆ ಇದೆ. ಈಗ ವಿಶ್ವವು ಕೂಡ ಇದನ್ನೇ ಊಹೆ ಮಾಡ್ತಾ ಇದೆ. ಅನೇಕ ದೇಶಗಳು ಈ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾವೆ, ಈ ರೀತಿಯ ಒಂದು ಒಪ್ಪಂದ ಆಗಿರಬಹುದು ಅಂತ. ಮುಂದೊಂದಿನ ಏನಾಗಬಹುದು, ಇರಾನ್ ರಾತ್ರೋರಾತ್ರಿ ನ್ಯೂಕ್ಲಿಯರ್ ಪರೀಕ್ಷೆಯನ್ನು ನಡೆಸಿಬಿಡಬಹುದು. ರಾತ್ರೋರಾತ್ರಿ ನಾವು ನ್ಯೂಕ್ಲಿಯರ್ ದೇಶವಾಗಿ ಹೊರಹೊಮ್ಮಿದ್ದೀವಿ, ನಾವೀಗ ಅಣ್ವಸ್ತ್ರ ರಾಷ್ಟ್ರ ಅಂತ ಇರಾನ್ ಏಕಾಏಕಿಯಾಗಿ ಘೋಷಣೆ ಮಾಡಿಬಿಡಬಹುದು. ಆ ರೀತಿಯ ಪರಿಸ್ಥಿತಿ ನಿರ್ಮಾಣ ಆದರೂ ಕೂಡ ಆಶ್ಚರ್ಯ ಇಲ್ಲ. ಇರಾನ್ಗೆ ಈ ರೀತಿಯ ಲಾಭ ಇದೆ. ಇದರ ಜೊತೆಗೆ ಒಂದಷ್ಟು ಭೌಗೋಳಿಕ ಕಾರಣವೂ ಕೂಡ ಇದೆ. ಇರಾನ್ಗೆ ಸುತ್ತಲೂ ಅನೇಕ ವೈರಿ ಕಂಟ್ರಿಗಳಿದ್ದಾವೆ, ಮುಖ್ಯವಾಗಿ ಟರ್ಕಿ. ಟರ್ಕಿಯನ್ನು ಕಂಡ್ರೆ ಇರಾನ್ಗೆ ಆಗೋದಿಲ್ಲ. ಹಾಗಂತ ಎರಡೂ ಕೂಡ ಇಸ್ಲಾಮಿಕ್ ದೇಶಗಳೇ. ಇರಾನ್ ಶಿಯಾ ಡಾಮಿನೇಟೆಡ್ ಕಂಟ್ರಿ ಆದರೆ ಟರ್ಕಿ ಸುನ್ನಿ ಡಾಮಿನೇಟೆಡ್ ಕಂಟ್ರಿ. ಹೀಗಾಗಿ ಈ ಎರಡೂ ದೇಶಗಳ ನಡುವೆ ನೂರಾರು ವರ್ಷಗಳ ರೈವಲ್ರಿ ಇದೆ. ಜೊತೆಗೆ ಟರ್ಕಿ ಈಗಾಗಲೇ ಉಕ್ರೇನ್ಗೆ ಬೈರಕ್ಟರ್ ಡ್ರೋನ್ಗಳನ್ನು ಕೊಟ್ಟಿದೆ. ಈ ಡ್ರೋನ್ ವಿಶ್ವಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅಮೆರಿಕಾದಲ್ಲಿ, UKಯಲ್ಲಿ, ಎಲ್ಲ ಕಡೆಯಲ್ಲೂ ಕೂಡ ಬೈರಕ್ಟರ್ ಡ್ರೋನ್ ಬಗ್ಗೆ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ರಷ್ಯಾ ಸೇನೆಗೆ ಈ ಬೈರಕ್ಟರ್ ಡ್ರೋನ್ ಇನ್ನಿಲ್ಲದ ಹಾನಿ ಮಾಡ್ತಾ ಇದೆ. ಟರ್ಕಿಯಿಂದಾಗಿ ಉಕ್ರೇನ್ಗೆ ದೊಡ್ಡ ಯಶಸ್ಸು ಸಿಗ್ತಾ ಇದೆ ಅಂತ ಇಡೀ ವಿಶ್ವದಲ್ಲಿ ಚರ್ಚೆ ಆಗ್ತಾ ಇದೆ. ಇದನ್ನು ಇರಾನ್ ಸಹಿಸಿಕೊಳ್ತಾ ಇಲ್ಲ. ಅದಕ್ಕೆ ನಾವೇನು ಕಮ್ಮಿ ಇಲ್ಲ ಅಂಥೇಳಿ ತನ್ನ ಕಾಮಕಾಶಿ ಡ್ರೋನನ್ನು ರಷ್ಯಾಗೆ ಕೊಡ್ತಾ ಇದೆ. ಟರ್ಕಿಯ ಹೆಸರನ್ನು ಸ್ವಲ್ಪನಾದರೂ ಕಡಿಮೆ ಮಾಡಬೇಕು, ಅವರ ಬೈರಕ್ಟರ್ ಡ್ರೋನ್ಗೆ ನಮ್ಮದೇನು ಕಡಿಮೆ ಇಲ್ಲ ಅಂತ ಇರಾನ್ ನಿಂತ್ಕೊಂಡಿದೆ. ಇದರ ಜೊತೆಗೆ ಮಿತ್ರರೇ, ಅಜರ್ಬೈಜಾನ್ ಮತ್ತು ಅರ್ಮೇನಿಯಾ ಕಾನ್ಫ್ಲಿಕ್ಟ್ ನಿಮಗೆ ಗೊತ್ತೇ ಇದೆ. ಈ ಅಜರ್ಬೈಜಾನ್ ಪರವಾಗಿ ಟರ್ಕಿ ನಿಲ್ಲುತ್ತೆ, ಅರ್ಮೇನಿಯಾ ಪರವಾಗಿ ಇರಾನ್ ನಿಲ್ಲುತ್ತೆ. ಹಾಗೆ ನೋಡೋಕೆ ಹೋದರೆ ಅರ್ಮೇನಿಯಾ ಕ್ರಿಶ್ಚಿಯನ್ ಡಾಮಿನೇಟೆಡ್ ಕಂಟ್ರಿ, ಆದರೂ ಕೂಡ ಇರಾನ್ ಅರ್ಮೇನಿಯಾಗೆ ಸಪೋರ್ಟ್ ಮಾಡುತ್ತೆ. ಫುಲ್ ಫ್ಲಡ್ಜಾಗಿ ಇರಾನ್ ಅರ್ಮೇನಿಯಾ ಜೊತೆಗೆ ನಿಂತ್ಕೊಳ್ಳುತ್ತೆ. ಹೀಗೆ ರಷ್ಯಾ ಪರವಾಗಿ ಇರಾನ್ ನಿಂತ್ಕೊಳ್ಳೋದಕ್ಕೆ ಅನೇಕ ಭೌಗೋಳಿಕ ಕಾರಣಗಳು ಕೂಡ ಇದ್ದಾವೆ. ಒಟ್ಟಿನಲ್ಲಿ ಮಿತ್ರರೇ, ಸಣ್ಣದಾಗಿ ಆರಂಭವಾದಂಥ ಯುದ್ಧ. ರಷ್ಯಾ ಏನಂದ್ಕೊಂಡಿತ್ತು, ನಾವೊಂದು 4 ದಿನ ಬಾಂಬಿಂಗ್ ಮಾಡ್ತಿದ್ದ ಹಾಗೆ ಉಕ್ರೇನ್ ಶರಣ ಆಗ್ಬಿಡುತ್ತೆ. ಆದರೆ ಉಕ್ರೇನ್ನ ಅಧ್ಯಕ್ಷ ಜೆಲೆನ್ಸ್ಕಿ ಇದಾರಲ್ಲ, ಯಾವ ಕಾರಣಕ್ಕೂ ಕೂಡ ನಾವು ಶರಣಾಗೋದಿಲ್ಲ ಅಂತ ಹಠಕ್ಕೆ ಬಿದ್ದಿದ್ದಾರೆ.
ಈ ಕಾರಣದಿಂದ ರಷ್ಯಾ ಯುದ್ಧವನ್ನು ಮುಂದುವರಿಸ್ತಾ ಇದೆ, ಯುದ್ಧ ದಿನಕ್ಕೊಂದು ದಿಕ್ಕನ್ನು ಪಡೆದುಕೊಳ್ತಾ ಇದೆ. 6-8 ತಿಂಗಳಾದರೂ ಕೂಡ ಯುದ್ಧ ನಿಲ್ಲುವಂಥ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಈಗ ಅಕ್ಕಪಕ್ಕದ ಒಂದೊಂದೇ ದೇಶಗಳು ಈ ಯುದ್ಧಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಎಂಟ್ರಿ ಆಗ್ತಿರೋದು ಈ ಯುದ್ಧ 3ನೇ ವಿಶ್ವಯುದ್ಧವಾಗಿ ಪರಿಣಮಿಸುತ್ತಾ ಅನ್ನುವಂಥ ಆತಂಕ ಹೆಚ್ಚು ಮಾಡ್ತಾ ಇದೆ. ಮಿತ್ರರೇ, ನಿಮಗೇನನ್ಸುತ್ತೆ ಈ ಬೆಳವಣಿಗೆ ಬಗ್ಗೆ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಜೊತೆಗೆ ನೀವಿನ್ನೂ ನಿಮ್ಮ ನೆಚ್ಚಿನ ಸಂಸ್ಕಾರ ಸೌರಭ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ.